ಹಾಯ್ ಹಲೋ ಗೈಸ್, ವೆಲ್ಕಮ್ ಟು ಮೈ ಚಾನೆಲ್. ತುಂಬ ಒಂದು 2-3 ದಿನದಿಂದ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದಂಗೆ ಆಯಿತು. ಯಾಕಾಯಿತು ಅಂತ ನನಗೆ ಗೊತ್ತಿಲ್ಲ. ಮೇ ಬಿ ಸ್ವಲ್ಪ ಟ್ಯಾಬ್ಲೆಟ್ ಅಲರ್ಜಿ ಕೂಡ ಇರ್ಬೋದು. ಅಲರ್ಜಿ ಥರ ಫೀಲ್ ಆಯಿತು. ಸೊ ಅದಕ್ಕೆ ನಾನು ನಮ್ಮ ಮನೆಯಲ್ಲೇ ಬೆಳೆದಿರುವಂಥ ಒಂದು ಆಯುರ್ವೇದಿಕ್ ಗಿಡಮೂಲಿಕೆನ ಯೂಸ್ ಮಾಡಿಕೊಂಡು ಒಂದು ಮೆಡಿಸಿನ್ ಮಾಡಿ ತಿಂದೆ. ಇವಾಗ ಅಷ್ಟಾಗಿ ನನಗೆ ಏನೂ ಇಲ್ಲ, 90% ಎಲ್ಲ ಕ್ಲಿಯರ್ ಆದಂಗಿದೆ. ಸೊ ಏನಾಯ್ತು, ಸ್ವಲ್ಪ ನೆವೆ ಆದಂಗೆ ಆಯಿತು. ಅಲ್ಲಲ್ಲಿ ರೆಡ್ ಏನು ದದ್ದು ಅಂತಾರಲ್ಲ, ಮಾರ್ಕ್ಸ್ ಆ ಥರ ಹಾಕಕ್ಕೆ ಸ್ಟಾರ್ಟ್ ಆಯ್ತು ಕೈ ಮೇಲೆ, ಫೇಸ್ ಮೇಲೆ. ಅದರಿಂದ ಹೇಗೆ ಹೊರಗೆ ಬಂದೆ, ನಾನು ಯಾವ ಪ್ಲಾಂಟ್ ಅದಕ್ಕೆ ಯೂಸ್ ಮಾಡಿದ್ದು ಅಂತ ಹೇಳ್ತೀನಿ. ಅದನ್ನು ತಿಳಿಸ್ಕೊಡ್ಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಪ್ಲಾಂಟ್ ಯಾವುದು, ಏನು ಮಾಡಿಕೊಂಡೆ ನಾನು, ಅದರಿಂದ ಏನು ತಿಂದೆ, ಎಷ್ಟು ಸತಿ ಮಾಡಿಕೊಂಡೆ, ಏನೆಲ್ಲ ಯೂಸ್ ಆಯಿತು ಅಂತ ನಾನು ನಿಮ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಬನ್ನಿ ನೋಡೋಣ ಆ ಪ್ಲಾಂಟ್ ಯಾವುದು ಅಂತ ಹೇಳ್ಬಿಟ್ಟು. ಎಲ್ಲರೂ ನೋಡಿರ್ತೀರಾ ಅನ್ಸುತ್ತೆ, ದೊಡ್ಡ ಪತ್ರೆ ಸೊಪ್ಪು ಇದು. ಇದರಿಂದ ನಾನು ಮಾಡ್ಕೊಂಡಿದ್ದು ಮೆಡಿಸಿನ್ನು. ಮತ್ತು ಇನ್ನೇನೆಲ್ಲ ಬೆಳೆದಿದ್ದೀವಿ, ಶೋ ಗಿಡ ಬೆಳೆದಿದ್ದೀವಿ. ಇದು ಬಂದು ಏನೋ ಅಮೃತ ಬಳ್ಳಿ ಗಿಡ. ಇದು ಶುಗರ್ ಪೇಷಂಟ್ಸ್ಗೆ ತುಂಬ ಯೂಸ್ ಆಗುತ್ತೆ. ಮರುಗ, ಧವನ. ದೊಡ್ಡ ಪತ್ರೆ ಸೊಪ್ಪು ನೋಡಿದ್ರಿ ಅಲ್ಲ, ಆ ದೊಡ್ಡ ಪತ್ರೆ ಸೊಪ್ಪಿಂದ ನಾನು ಒಂದು ಮೆಡಿಸಿನ್ ಮಾಡಿಕೊಂಡೆ. ಸೊ ನಾ ಮೆಡಿಸಿನ್ ಯಾವ ಥರ ಯೂಸ್ ಆಯಿತು ನನಗೆ ಅಂತ ಹೇಳ್ತೀನಿ. ದೊಡ್ಡ ಪತ್ರೆನ ಕಟ್ ಮಾಡ್ಕೊಳ್ತಿದ್ದೀನಿ. ಸಿಸರ್ ಯೂಸ್ ಮಾಡಿ ಕಟ್ ಮಾಡ್ಕೊಳ್ಳಿ, ಗಿಡಗಳಿಗೆ ಕೈ ಡೈರೆಕ್ಟಾಗಿ ಹಿಡಬಾರ್ದು ಅಂತ ಹೇಳ್ತಾರೆ. ಸೊ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಈ ಥರ ಪೀಸಸ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ವಾಶ್ ಮಾಡಬೇಕು, ಬಿಕಾಸ್ ಧೂಳಿರುತ್ತೆ, ಕ್ರಿಮಿ ಕೀಟಾಣುಗಳಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಚಿಕ್ಕ ಪೀಸಸ್ನ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ನಂತರ ಸ್ಟವ್ ಮೇಲೆ ಒಂದು ಬಾಣಲಿನ ಕಾಯಕ್ಕಿಡಿ. ಕಾದಿದ್ದಾದಮೇಲೆ ಒಂದು 3-4 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡಿದ್ದಾದಮೇಲೆ ತುಪ್ಪ ಸ್ವಲ್ಪ ಕಾಯುತ್ತೆ, ಬೇಗನೆ ಕಾಯುತ್ತೆ, ಬಿಕಾಸ್ ಬಾಣಲಿನ ಪ್ರೀ ಹೀಟ್ ಮಾಡಿರ್ತೀರ. ಆದಮೇಲೆ ನೀವೇನು ಮಾಡಬೇಕು, ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆ ಹಾಕ್ಕೊಳ್ಬೇಕು ನಾವು ಇದು ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸೊ ಸಾಸಿವೆ ಹಾಕಿದ್ದಾದಮೇಲೆ ಸಾಸಿವೆ ಸ್ವಲ್ಪ ಸಿಡಿಬೇಕು, ಸೌಂಡ್ ಗೊತ್ತಾಗತ್ತಲ್ಲ. ಆಮೇಲೆ ಹಿಂಗಿರುತ್ತಲ್ವ ಮನೆಯಲ್ಲಿ, ಯಾವುದನ್ನು ಯೂಸ್ ಮಾಡಿ, SSP, LG, MTR ಯಾವುದನ್ನು ಹಿಂಗು ಹಾಕ್ಕೊಳ್ಳಿ. ಸೊ ನಿಮಗೆ ಎಷ್ಟು ಹಿಂಗು ಇಷ್ಟ ಆದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಹಿಂಗು ಹಾಕ್ಕೊಂಡಿದ್ದಾದಮೇಲೆ ಆಲ್ರೆಡಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ, ತೊಳೆದು ಪೀಸಸ್ ಮಾಡಿರೋದಿದು, ಚೆನ್ನಾಗಿ ತೊಳೆದಿರಬೇಕು ಇರುವಂಥ ದೊಡ್ಡ ಪತ್ರೆನ ನಾನು ಅದರೊಳಗಡೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿ ಇರುತ್ತಲ್ವ, ಹಸಿ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿಕೊಂಡು ನಾನು ಇನ್ನೊಂದು ಸ್ವಲ್ಪ ಹಿಂಗೂ ಬೇಕಿತ್ತು, ಸೊ ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಇದು ಫ್ರೈ ಮಾಡಿದ್ದಾದಮೇಲೆ, ಬಿಸಿ ಇರುವಾಗಲೇ ನೀವು ಇದನ್ನ ತಿನ್ನಬೇಕು. ಫ್ರೈ ಆಗಿದ್ದಾದಮೇಲೆ ಏನು ಮಾಡಬೇಕು, ಬಿಸಿ ಅನ್ನ ಇದ್ರೊಳಗಡೆ ಹಾಕ್ಕೊಳ್ಬೇಕು. ಸೊ ಇದ್ರೊಳಗಡೆ ಬಿಸಿ ಅನ್ನ ಹಾಕಿದ್ದಾದಮೇಲೆ ಏನು ಮಾಡಬೇಕು ನೀವು ಅಂದರೆ, ಮೊಸರು ಇರುತ್ತಲ್ವ, ಮೊಸರು ಯಾವುದನ್ನು ಯೂಸ್ ಮಾಡಿ, ಮನೇಲಿ ಮಾಡಿರೋದಾದರೂ ಪರವಾಗಿಲ್ಲ, ಪ್ಯಾಕೆಟ್ ಮೊಸರಾದರೂ ಪರವಾಗಿಲ್ಲ. ಸೊ ಈ ಥರ ಒಲೆ ಮೇಲೆ ಸ್ವಲ್ಪ ಹೊತ್ತು ಬೇಯಿಸಿದ್ದಾದಮೇಲೆ ಇದಕ್ಕೆ ಬಿಸಿ ಅನ್ನ ಹಾಕ್ಕೊಂಡಿದ್ದಾದಮೇಲೆ ಏನು ಮಾಡಬೇಕು, ಮೊಸರು ಪ್ಯಾಕೆಟ್ನ ಇದರಲ್ಲಿ ಆ್ಯಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಮೊಸರನ್ನ ಥರ ಕಾಣಿಸುತ್ತೆ, ಬಟ್ ಇದನ್ನ ತಂಬುಳ್ಳಿ ಅಂತ ಹೇಳ್ತಾರೆ. ಸೊ ಇದನ್ನ ನೀವು 2-3 ಬಾರಿ ಮಾಡ್ಕೊಂಡು ತಿನ್ನಿ. ಮೈ ನೆವೆ, ದದ್ದು ಏನೇ ಇರಲಿ ನಿಮಗೆ ಹೋಗುತ್ತೆ. ಸೊ ಎಮರ್ಜೆನ್ಸಿ ಎಲ್ಲೋ ಆಚೆ ಕಡೆ ಇರ್ತೀರ, ಇದನ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ದೊಡ್ಡ ಪತ್ರೆ ಸೊಪ್ಪು ಸಿಗುತ್ತೆ ಅಂತ ಹೇಳಿದ್ರೆ ನೀವು ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಕಲ್ಲುಪ್ಪು ಇಟ್ಕೊಂಡು ಬಾಯಲ್ಲಿ ದವಡೆ ಹತ್ರ ಒತ್ತರಿಸಿ ಆ ನೀರನ್ನ ಸ್ವ್ಯಾಲೋ ಮಾಡ್ತಾಯಿರಿ. ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಈ ದೊಡ್ಡ ಪತ್ರೆ ಸೊಪ್ಪನ್ನ ಕೆಮ್ಮಿರುವಾಗ ಕೂಡ ಉಪ್ಪು ಹಾಕ್ಕೊಂಡು ತಿಂತೀವಿ, ಆ ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ನೋಡಿ, ಈ ಥರ ಮೊಸರನ್ನ ರೆಡಿ ಆಗುತ್ತೆ. ಸೊ ಇದನ್ನು ನಾವು ತಂಬುಳ್ಳಿ ಅಂತ ಕರಿತೀವಿ. ಥ್ಯಾಂಕ್ಸ್ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ. ಮರಿಬೇಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ ಬೇಗ ಬರ್ತೀನಿ. ಮರಿಬೇಡಿ, ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್.